ಎಸ್ ಅಗ್ನಿ ಅವಘಡದಲ್ಲಿ 300ಕ್ಕೂ ಹೆಚ್ಚು ಕಾರುಗಳು ಸುಟ್ಟು ಭಸ್ಮವಾಗಿದೆ. ಆದರೆ ಪ್ರತಿ ಕಾರಿಗೂ ಪ್ರತ್ಯೇಕವಾದ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದೀವಿ ಅಂತ ಸುವರ್ಣ ನ್ಯೂಸ್ಗೆ ಪೊಲೀಸ್ ಕಮಿಷನರ್ ಸುನೀಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏರ್ ಶೋನಲ್ಲಿ ನಡೆದಂತಹ ಪಾರ್ಕಿಂಗ್ ಲಾಟ್ ಅಲ್ಲಿ ನಡೆದಂತಹ ಅಗ್ನಿ ಅವಘಡದಲ್ಲಿ 300ಕ್ಕೂ ಹೆಚ್ಚು ಕಾರುಗಳು ಭಸ್ಮವಾಗಿದೆ. ಆದರೆ ಪ್ರತಿ ಕಾರಿಗೂ ಪ್ರತ್ಯೇಕವಾದಂತಹ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದೀವಿ. ಇನ್ನು ಅಗ್ನಿ ಅವಘಡಕ್ಕೆ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ ಅಂತ ಸುವರ್ಣ ನ್ಯೂಸ್ಗೆ ಪೊಲೀಸ್ ಕಮಿಷನರ್ ಸುನೀಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಡಿ ವೀಕ್ಷಣೆಗೆ ಹೋಗಿದ್ದಾರೆ. ವೀಕ್ಷಣೆಗೆ ಹೋಗಿದ ಸಮಯದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹತ್ಕೊಂಡು ಈ ಕಾರುಗಳೆಲ್ಲ ಸುಮಾರು ಒಂದು 250-300 ಕಾರ್ಸು ಸುಟ್ಟೋಗಿದೆ. ಅದ್ರ ಬಗ್ಗೆ ಸಾರ್ವಜನಿಕರು ಯಾರ್ಯಾರು ಕಾರು ಏರು ಅನ್ನೋದು ಈಗ ಬಂದು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ನಾವು ಪೊಲೀಸ್ ಇಲಾಖೆಯಿಂದ 4 ಕೌಂಟರ್ಸನ್ನು ಈ ಕಡೆ ಓಪನ್ ಮಾಡಿದ್ದೀವಿ. ಅವರಿಗೆ ಅನುಕೂಲವಾಗಲಿ ಅಂತ ಅವರ ಒಂದು ಪರ್ಟಿಕ್ಯುಲರ್ಸ್ ಏನು ಯಾರ್ದು ಕಾರು ಎಂಥದ್ದು ಹೋಯಿತು ಅಂತ ಅದು ಮುಂದೆ ಅವರಿಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಲಿಕ್ಕೆ ಅನುಕೂಲವಾಗುತ್ತೆ ಅಂತ ಅವ್ರ ಪರ್ಟಿಕ್ಯುಲರ್ಸ್ ತಗೋತಾ ಇದ್ವಿ. ಮತ್ತು ಅವರಿಗೆ ಆಲ್ಟರ್ನೇಟಿವ್ ವ್ಯವಸ್ಥೆ ಅಂತ ಬಸ್ಸುಗಳ ವ್ಯವಸ್ಥೆನೂ ಸಹ ನಾವು ಬೆಂಗಳೂರಿಗೆ ತಲುಪಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ವಿ. ತಿಳುವಳಿಕೆ ಪ್ರಕಾರ ಇದು ಆಕ್ಸಿಡೆಂಟಲ್ ಆಗಿರೋದ್ರಿಂದ ಅವರಿಗೆ ಇನ್ಶೂರೆನ್ಸ್ ಕ್ಲೈಮೇ ಸಿಗ್ಬೋದು. ನಾವು ಇನ್ಶೂರೆನ್ಸ್ ಕಂಪನಿ ಜೊತೆಯಲ್ಲಿ ಅವ್ರಿಗೆ ಏನಾದರೂ ಸಹಕಾರ ಬೇಕಂದರೆ ಪೂರ್ತಿ ಸಹಕಾರ ನಮ್ಮ ಇಲಾಖೆಯಿಂದ ಸಿಗುತ್ತೆ. ಸುಮಾರು 11 ಗಂಟೆಯಿಂದ